हलो वीक्षकरे गृहिणी डेली लॉग स्वागत नहीं नम वीडियो मोदल बारिगे नोड़ता अरे प्लीज सब्सक्राइब लाइक शेर पक्कदल्लिरुव बेल आइकॉन प्रेस इवत नाता हसी मेणसिनकायिंद हसी कारवन्न हसी मेणसिन कारवन्न हेगे माडोदंत हेळ्तेने स्वल्प हसी मेणसिनकायिन्न तकोंडिद्देवे इदु ಎಲ್ಲ ಸಹಿಗೆ ಕಟ್ ಮಾಡಿದ್ದೇನೆ ಇಲ್ಲದಿದ್ರೆ ಅದು ಎಣ್ಣೆಗೆ ಹಾಕುವಾಗ ಸಿಡಿತದೆ ಮತ್ತೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ ಬಿಡಿಸಿದ್ದೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕರಿಬೇವು ಮತ್ತೆ ಒಂದು ಕಾಲ್ ಟೀಸ್ಪೂನ್ ಜೀರಿಗೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಸಿ ಮೆಣಸಿನ ಖಾರವನ್ನು ಹೇಗೆ ಮಾಡುವ ಅಂತ ಹೇಳ್ತೇನೆ ಬನ್ನಿ ಪಾತ್ರೆ ಇಟ್ಟಿದ್ದೇನೆ ಗ್ಯಾಸ್ ಆನ್ ಮಾಡ್ತೇನೆ ಇದಕ್ಕೆ ಸ್ವಲ್ಪ ಹಸಿಮೆಣಸನ್ನು ಫ್ರೈ ಮಾಡಲಿಕ್ಕೆ ಎಣ್ಣೆಯನ್ನು ಹಾಕ್ತೇನೆ ಕಾದಿದೆ ಎಣ್ಣೆ ಇದು ಹಸಿಮೆಣಸಿನಕಾಯನ್ನು ಹಾಕ್ತೇನೆ ಸ್ವಲ್ಪ ಫ್ರೈ ಆಗಲಿ ಮೇಲೆ ಒಂದು ತಟ್ಟೆಯನ್ನು ಮುಚ್ಚುತ್ತೇನೆ ಫ್ರೈ ಆಗಬೇಕು ನೋಡಿ ಇಷ್ಟ ಆಗಿದೆ ಇನ್ನು ಸಹ ಆಗಬೇಕು ಇದನ್ನು ಸರಿ ಫ್ರೈ ಯಾಕೆ ಮಾಡೋದಂದರೆ ಈ ಹಸಿ ಖಾರವನ್ನು ಒಮ್ಮೆ ಮಾಡಿಟ್ಟರೆ ಹೊರಗಡೆನೇ ಇಡಬೇಕು ಫ್ರಿಜ್ಜಲ್ಲಿ ಇಡಬೇಕಂತ ಎಂತ ಇಲ್ಲ ಒಂದು 8 10 ದಿನ ಒಳ್ಳೆಯದಾಗೇ ಇರ್ತದೆ ಇದು ನೋಡಿ ಆಗಿದೆ ಇದು ಇದನ್ನು ಏನು ಆಫ್ ಮಾಡುವ ಇದು ತಣ್ಣಗಾಗಲಿ ಸ್ವಲ್ಪ ಹಸಿಮೆಣಸಿನಕಾಯನ್ನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ಸ್ವಲ್ಪ ಉಪ್ಪು ಬೇಕಾಗ್ತದೆ ಇದಕ್ಕೆ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಜೀರಿಗೆ ಇಷ್ಟನ್ನು ಹಾಕಿ ಈಗ ಮಾಡಿ ತರ್ತೇನೆ ನೋಡಿ ಖಾರ ರೆಡಿಯಾಗಿದೆ ಹಸಿ ಖಾರ ಇದನ್ನು ನಾವು ಮೊಸರನ್ನದ ಒಟ್ಟಿಗೆ ಉಪ್ಪಿನಕಾಯಿ ಹಾಗೆ ಸ್ವಲ್ಪ ಸ್ವಲ್ಪ ನೆಂಚಿ ಸಹ ಊಟ ಮಾಡ್ಬೋದು ಮತ್ತು ಚಪಾತಿಗೆ ಇದರ ಒಟ್ಟಿಗೆ ಮೊಸರನ್ನ ಹಾಕಿ ಸಹ ತಿನ್ಬೋದು ಜೋಳದ ರೊಟ್ಟಿ ಒಟ್ಟಿಗೆ ಸಹ ಒಳ್ಳೆ ಕಾಂಬಿನೇಷನ್ ಆಗ್ತದೆ ಇದು ಇನ್ನು ಇದನ್ನು ಸರ್ವ್ ಮಾಡ್ತೇನೆ ಹಸಿಮೆಣಸಿನ ಖಾರ ರೆಡಿಯಾಗಿದೆ ಥ್ಯಾಂಕ್ ಯು ಬೈ ಬಾಯ್